ಆತ್ಮೀಯ ವೀಕ್ಷಕರಿಗೆ ಗಾರ್ಡನಿಂಗ್ ಈಸ್ ಮೈ ಲವ್ ಚಾನಲಿಗೆ ಸ್ವಾಗತ. ಇಂದಿನ ಈ ಸಂಚಿಕೆಯಲ್ಲಿ ಸದಾ ಹಸಿರಾಗಿರುವ ವೀಳ್ಯದೆಲೆ ರೀತಿಯ ಎಲೆಯುಳ್ಳ ಮೆಣಸಿನ ಬಳ್ಳಿಯ ಮಾದರಿಯ ಹಿಪ್ಪಲಿಯನ್ನು ಪರಿಚಯ ಮಾಡಿಕೊಡಲಿದ್ದೇನೆ. ಹಿಪ್ಪಲಿ ಅಥವಾ ಪಿಪ್ಪಲಿ ಮನೆಯಂಗಳದಲ್ಲಿ ಬೆಳೆಯಬಲ್ಲ ಸಸ್ಯ. ಸಣ್ಣ ಕುಂಡವೊಂದರಲ್ಲಿ ಸ್ವಲ್ಪ ನೆರಳುವ ತಾಣದಲ್ಲಿ ತೇವಾಂಶ ಕಾಯ್ಕೊಂಡ ವಾತಾವರಣ ಇದ್ದರೆ ಹಿಪ್ಪಲಿ ನಿಮ್ಮ ಮನೆ ಹಿತ್ತಲ ಮದ್ದಾಗಿ ಕಣ್ಣಿಗೆ ಹಸಿರು, ದೇಹಕ್ಕೆ ಆರೋಗ್ಯ ತರುತ್ತದೆ. ಸಾಮಾನ್ಯವಾಗಿ ಆಯುರ್ವೇದ ಔಷಧ ಬಳಸುವವರಿಗೆ ಹಿಪ್ಪಲಿ ಅಥವಾ ಪಿಪ್ಪಲಿ ಪರಿಚಯವಿರುತ್ತದೆ. ಪಿಪ್ಪಲಿ ರಾಸಾಯನ ಬಳಸದಿರುವವರು ವಿರಳ. ಆರೋಗ್ಯವರ್ಧನೆ, ರೋಗ ನಿರೋಧಕ ಶಕ್ತಿ ಹೆಚ್ಚಳಕ್ಕೆ ರಾಸಾಯನಗಳು ಸಹಾಯಕಾರಿ. ದೇಹ ಆಲಸ್ಯ ಕಮ್ಮಿ ಮಾಡಿ ಚುರುಕುತನ ಹೆಚ್ಚಿಸಿ ದೀರ್ಘಾಯುಷ್ಯ ಪಡೆಯಲು ರಾಸಾಯನಗಳ ಬಳಕೆಯಾಗುತ್ತದೆ. ಹಿಪ್ಪಲಿ ಅಂಗಾಂಶಗಳಲ್ಲಿನ ಟಿಶ್ಯೂ ಎನ್ಸೈಮ್ಸ್ ಹೆಚ್ಚಿಸುತ್ತದೆ. ಪ್ರಾಚೀನ ಕಾಲದಿಂದಲೂ ರಾಸಾಯನ ಚಿಕಿತ್ಸೆಯಲ್ಲಿ ಹಿಪ್ಪಲಿ ಬಳಕೆಯಾಗುತ್ತಾ ಬಂದಿದೆ. ಕಾಯಕಲ್ಪ ಚಿಕಿತ್ಸೆ, ವಾಟತಪಿಕ ಚಿಕಿತ್ಸೆ, ಪಂಚಕರ್ಮ ಮುಂತಾದ ಕ್ರಿಯೆಗಳಲ್ಲಿ ಹಿಪ್ಪಲಿ ಸೇರಿದಂತೆ ಹಲವಾರು ಔಷಧೀಯ ಸಸ್ಯಗಳ ಬಳಸಿ ತಯಾರಿಸಲ್ಪಟ್ಟ ರಾಸಾಯನಗಳ ಬಳಕೆಯಾಗುತ್ತದೆ. ಹಿಪ್ಪಲಿಕಾಯಿಯ ಬೇರು ಮತ್ತು ಕಾಂಡಗಳನ್ನು ಔಷಧಿಯಲ್ಲಿ ಬಳಸಲಾಗುತ್ತದೆ. ಕೆಮ್ಮು, ದಮ್ಮುವಾತಗಳಿಗೆ ಇದು ಹೇಳಿ ಮಾಡಿಸಿದ ಮದ್ದು. ಕ್ಷಯರೋಗ ಉಂಟು ಮಾಡುವ ಕೀಟಾಣುಗಳನ್ನು ಕೊಲ್ಲಲು, ವಿವಿಧ ರೀತಿಯ ಜ್ವರಗಳ ನಿವಾರಣೆಯಲ್ಲಿ ಹಿಪ್ಪಲಿಯದು ಮಹತ್ವದ ಪಾತ್ರ ಎಂದು ಔಷಧೀಯ ಸಂಶೋಧನಾ ಕೇಂದ್ರದ ವರದಿಯಲ್ಲಿ ತಿಳಿಸಲಾಗಿದೆ. ನಿದ್ರಾಹೀನತೆ ಮತ್ತು ಮೂರ್ಛೆ ರೋಗಗಳಲ್ಲಿ ಶಾಮಕವಾಗಿಯೂ ಶಕ್ತಿದಾಯಕ ಮತ್ತು ರಕ್ತವರ್ಧಕ ಔಷಧದಂತೆಯೂ ಕೊಡುತ್ತಾರೆ. ಪಿತ್ತನಾಳ ಮತ್ತು ಪಿತ್ತಕೋಶಗಳ ತೊಂದರೆ ನಿವಾರಣೆಗೆ, ಗರ್ಭಸ್ರಾವಕ, ಕುಷ್ಠರೋಗಗಳ ಚಿಕಿತ್ಸೆಯಲ್ಲಿಯೂ ಉಪಯೋಗಿಸುತ್ತಾರೆ. ಹಿಪ್ಪಲಿಯನ್ನು ಸಾಂಬಾರ ಜಿನಸಾಗಿ, ಉಪ್ಪಿನಕಾಯಿಗಳಲ್ಲಿ ಹಾಗೂ ಆಹಾರ ಕೆಡದಂತೆ ಸಂಸ್ಕರಿಸಿಡಲು ಕೂಡ ಬಳಸುತ್ತಾರೆ. ಹೇಗಿದೆ ಹಿಪ್ಪಲಿ? ಸುವಾಸನೆಯಲ್ಲಿ ಮೆಣಸಿನ ಕಾಳನ್ನು ಹೋಲುವ, ಅದರಂತೆ ಬಳ್ಳಿಯಲ್ಲಿ ಬಿಡುವ ಸಾಂಬಾರ ಜಿನಸ್ಸು ಹಿಪ್ಪಲಿ. ಬಹುಪಯೋಗಿ ಔಷಧೀಯ ಸಸ್ಯ ಆಗಿರುವ ಹಿಪ್ಪಲಿಗೆ ಆಯುರ್ವೇದದಲ್ಲಿ ಮಹತ್ವದ ಸ್ಥಾನ. ಹಿಪ್ಪಲಿ, ಉಷಾಣ, ಮಾಗದಿ, ವೈದೇಹಿ ಎಂದೆಲ್ಲ ಕರೆಸಿಕೊಳ್ಳುವ ಹಿಪ್ಪಲಿ ಎಲ್ಲೆಂದರಲ್ಲಿ ಸುಲಭವಾಗಿ ಬೆಳೆಯಬಹುದಾದ ಗಿಡಮೂಲಿಕೆ. ಪೈಪರೇಸಿ ಸಸ್ಯ ಕುಟುಂಬಕ್ಕೆ ಸೇರಿರುವ ಇದರ ವೈಜ್ಞಾನಿಕ ಹೆಸರು ಪೈಪರ್ ಲಾಂಗಮ್. ಕಾಳು ಮೆಣಸಿನಂತೆ ಇದ್ದರೂ 5 ರಿಂದ 9 ಸೆಂಟಿಮೀಟರ್ ಉದ್ದವಿರುವ ಕಾರಣ ಇಂಗ್ಲಿಷ್ನಲ್ಲಿ ಲಾಂಗ್ ಪೆಪ್ಪರ್ ಎಂದು ಹೆಸರಿದೆ. ಇದರ ಎಲೆಗಳು ದುಂಡಾಗಿ ಇಲ್ಲವೇ ಹೃದಯಾಕಾರದಲ್ಲಿ ಇರುತ್ತದೆ. ಹಣ್ಣು ಸುಮಾರು 2 ಸೆಂಟಿಮೀಟರ್ನಷ್ಟು ಉದ್ದವಿದ್ದು ಅವು ಹಳದಿ ಮಿಶ್ರಿತ ಕಿತ್ತಳೆ ಬಣ್ಣದ್ದಾಗಿದೆ. ಈಗ ಹಿಪ್ಪಲಿಯ ಕೆಲವು ಮುಖ್ಯ ಗುಣಗಳನ್ನು ವಿವರಿಸುತ್ತೇನೆ. ಹಿಪ್ಪಲಿಯ ಕಾಂಡ ಮತ್ತು ಬೇರುಗಳಲ್ಲಿ ಔಷಧೀಯ ಗುಣಗಳಿರುವ ಕಾರಣ ಬಳ್ಳಿಯನ್ನು ನಾಟಿ ಮಾಡಿದ 15 ತಿಂಗಳುಗಳ ಬಳಿಕ ಕೊಯ್ಲು ಮಾಡಲು ಸಾಧ್ಯ. ಹಿಪ್ಪಲಿಯ ಕೆಲವು ಮುಖ್ಯ ಗುಣಗಳು: ದೀರ್ಘಾಯುಷ್ಯಕ್ಕೆ ಸಹಕಾರಿ, ಶರೀರವನ್ನು ಚೈತನ್ಯದಾಯಕವಾಗಿರಿಸಿ ದೇಹದಲ್ಲಿನ ವಿಷಕಾರಿ ಅಂಶಗಳನ್ನು ಹೊರಹಾಕಲು ಹಿಪ್ಪಲಿ ಬಳಸಲಾಗುತ್ತದೆ. ಮಲಬದ್ಧತೆ, ಆಮಶಂಕೆ ಭೇದಿ, ಸರಿಯಾದ ಪಚನ ಕ್ರಿಯೆಗೆ ಹಿಪ್ಪಲಿ ಬೇಕು. ರಾತ್ರಿ ವೇಳೆ ಒಳ್ಳೆ ಗಾಢ ನಿದ್ದೆ ಮಾಡ ಬಯಸಿದರೆ ಹಿಪ್ಪಲಿ ಬಳಸಿ. ಸಾಮಾನ್ಯ ಕಾಯಿಲೆಗಳಾದ ನೆಗಡಿ, ಕೆಮ್ಮು, ಗಂಟಲು ಬೇನೆ, ಬಿಕ್ಕಳಿಕೆ ನಿವಾರಣೆಗೆ ಹಿಪ್ಪಲಿ ಸಹಕಾರಿ.
ಸರಾಗವಾದ ರಕ್ತ ಪರಿಚಾಲನೆಗೆ ಸಹಕಾರಿಯಾಗಿದ್ದು ದೇಹದ ರೋಗ ನಿರೋಧಕ ಶಕ್ತಿ ಹೆಚ್ಚಿಸುತ್ತದೆ. ಜ್ವರ, ಮೂಲವ್ಯಾಧಿ, ರಕ್ತಹೀನತೆ, ಅಪಸ್ವರ ಮುಂತಾದ ಕಾಯಿಲೆಗಳ ಗುಣಪಡಿಸಲು ಹಿಪ್ಪಲಿ ರಾಸಾಯನ ಬಳಸಲಾಗುತ್ತದೆ. ಬಹುಶಃ ಹಿಪ್ಪಲಿ ಬಗ್ಗೆ ಗೂಗಲ್ನಲ್ಲಿ ಸರ್ಚ್ ಮಾಡದಿರುವವರು ತುಂಬ ಕಡಿಮೆ. ಹಿಪ್ಪಲಿ ಲಾಂಗ್ ಪೆಪ್ಪರ್ ಎಂದು ಸರ್ಚ್ ಕೀವರ್ಡ್ ಕೊಟ್ಟರೆ ಸಿಗುವುದು ಪಿಪ್ಪಲಿ. ಪಿಪ್ಪಲಿ ಪದ ಸಂಸ್ಕೃತ ಭಾಷೆಯಲ್ಲಿ ಬಳಕೆಯಲ್ಲಿದೆ. ಹಿಪ್ಪಲಿ ಅಥವಾ ತಿಪ್ಪಲಿ ಬಳ್ಳಿ ಎಂದು ಕರೆಯಲ್ಪಡುವ ಮೆಣಸಿನ ಮಾದರಿ ಸಸ್ಯ ಲಾಂಗ್ ಪೆಪ್ಪರ್ ಆಯುರ್ವೇದದಲ್ಲಿ ಮಹತ್ವದ ಔಷಧಿಯಾಗಿ ಬಳಕೆಯಲ್ಲಿದೆ. ನಿಮ್ಮ ಸುತ್ತಮುತ್ತಲೂ ಹಿಪ್ಪಲಿ ಗಿಡದ ಕಸಿಯನ್ನು ಸುಲಭವಾಗಿ ಮಾಡಬಹುದು. If you are not subscribed to my channel, please subscribe, like and share. Your one like is a motivation for me to do more such videos. Thank you.